ಅಷ್ಟೇ ಅಲ್ಲ ಶಹರದಲ್ಲಿ ಸಿಗ್ಗಾಂವ ಸೌನೂರ್ ಬಂಕಾಪುರನಲ್ಲಿ ಮೂರು ಊರಲ್ಲಿ 6000 ಮನೆಗಳನ್ನು ಕಟ್ಟುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ ಶಹರಗಳ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡಿದ್ದೇವೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೇವೆ ಪ್ರತಿಯೊಂದು ಗ್ರಾಮಕ್ಕೆ ಇನ್ನು 6 ತಿಂಗಳ ಒಳಗಡೆ ಪ್ರತಿಯೊಂದು ಮನೆಗೆ ಇವತ್ತು ನಳದಿಂದ ನೀರು ಕೊಡುವಂತ ಇವತ್ತು ವ್ಯವಸ್ಥೆ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಜಿ ನಮ್ಮ ಜೆಪಿ ನಡ್ಡಾ ಜಿ ಅವರ ನೇತೃತ್ವದಲ್ಲಿ ಜಲ್ ಜೀವನ್ ಮಿಷನ್ ನಲ್ಲಿ ಇವತ್ತು ನಾವು ಹಳ್ಳಿ ಹಳ್ಳಿಗೆ ನೀರು ಕೊಡುವಂತ ಕೆಲಸವನ್ನು ಮಾಡುತ್ತಾ ಇದ್ದೇವೆ ನಮ್ಮ ನಡ್ಡಾ ಜಿ ಅವರ ನೇತೃತ್ವದಲ್ಲಿ ಪಕ್ಷ ಕರ್ನಾಟಕದಲ್ಲಿ ಅತ್ಯಂತ ಸಂಘಟಿತವಾಗಿದೆ ಗಟ್ಟಿಯಾಗಿದೆ ಬರ್ದಿಟ್ಕೊಳ್ಳಿ ಬರ್ದಿಟ್ಕೊಳ್ಳಿ ಮೇ 13 ರಂದು ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ 125 ಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆದು ಮತ್ತೊಮ್ಮೆ ಭಾರತದ ಮತ್ತೊಮ್ಮೆ ಕನ್ನಡ ಮಾತೆಯ ಸೇವೆಯನ್ನು ಮಾಡಲು ಭಾರತೀಯ ಜನತಾ ಪಕ್ಷಕ್ಕೆ ಈ ಜನರ ಆಶೀರ್ವಾದವನ್ನು ಮಾಡ್ತಾರೆ ಬಂಧುಗಳೇ ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ ಮುಖ್ಯಮಂತ್ರಿಯಾಗಿ ನಾನು ರೈತರಿಗೆ ಯುವಕರಿಗೆ ಮಹಿಳೆಯರಿಗೆ ಕಾರ್ಮಿಕರಿಗೆ ವಿದ್ಯಾರ್ಥಿಗಳಿಗೆ ಏನೆಲ್ಲ ಕೆಲಸ ಮಾಡಿದಂತ ಮುಂದೆ ಇದೆ ಬರುವಂತ ದಿನಗಳಲ್ಲಿ ನಾನು ಹೆಚ್ಚಿಗೆ ಮಾತಾಡ್ತೇನೆ ಇಷ್ಟೇ ಹೇಳ ಬಯಸ್ತೇನೆ ನನ್ನ ಜೀವನದ ಕೊನೆ ಉಸಿರು ಇರುವವರೆಗೂ ನಿಮ್ಮ ಸೇವೆಯನ್ನ ಮಾಡ್ತೇನೆ ಅಷ್ಟೇ ಅಲ್ಲ ಬಹಳ ಊಹಾಪೋಹ ನಡೆದಿತ್ತು ಮುಖ್ಯಮಂತ್ರಿಗಳು ಕ್ಷೇತ್ರ ಬದಲಾವಣೆ ಮಾಡ್ತೀರಾ ಇನ್ನೊಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀರಾ ನಾನು ಓಡಿ ಹೋಗುವಂತ ಮುಖ್ಯಮಂತ್ರಿ ಅಲ್ಲ ಒಂದು ಕ್ಷೇತ್ರಕ್ಕೆ ಹೋಗಿ ಮತ್ತೊಂದು ಸತಿ ಇನ್ನೊಂದು ಕ್ಷೇತ್ರಕ್ಕೆ ಓಡಿ ಹೋಗುವಂತ ಮುಖ್ಯಮಂತ್ರಿ ಅಲ್ಲ ಏನೇ ಆದರೂ ನನ್ನ ಜನರ ಮುಂದೆ ನನ್ನ ತೀರ್ಮಾನ ಆಗಬೇಕು ನೀವೇ ಮಾಲೀಕರು ನೀವೇ ಮಾಲೀಕರು ಆದ್ದರಿಂದ ನಾನು ಹೇಳಿದೆ ಯಾರು ಅವರು ಪ್ರಶ್ನೆವರು ಕೇಳಿದ್ರು ಸರ್ ದಾವಣಗೆರೆಗೆ ಹೋಗ್ತೀರಾ ಇನ್ನೊಂದು ಕಡೆ ಹೋಗ್ತೀರಾ ಯಾವ ನನ್ನ ಮಗ ಹೇಳಿದ್ದು ಅಂತ ಕೇಳಿದ್ರು ಯಾವ ನನ್ನ ಮಗ ಹೇಳಿದ್ದು ಅದು ನನ್ನ ಆತ್ಮಸ್ಥೈರ್ಯ ಇದು ನನ್ನ ಆತ್ಮಸ್ಥೈರ್ಯ ಕರ್ನಾಟಕ ಮಾತೆಯನ್ನ ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದೇನೆ ಈ ಕ್ಷೇತ್ರದ ಜನರ ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡಿದ್ದೇನೆ ಅದರಲ್ಲಿ ನನ್ನ ನಂಬಿಕೆ ಇದೆ ಇವತ್ತು ಆಯುರ್ವೇದಿಕ್ ಹಾಸ್ಪಿಟಲ್ 250 ಬೆಡ್ಡು ಸಿಗ್ಗಾಂವ ಹಾಸ್ಪಿಟಲ್ ಸೌನೂರ್ ಹಾಸ್ಪಿಟಲ್ ಜಿಟಿಟಿಸಿ ವೆಟರ್ನರಿ ಪಾಲಿಟೆಕ್ನಿಕ್ ಇಂಜಿನಿಯರಿಂಗ್ ಕಾಲೇಜ್ ಮತ್ತು ಟೆಕ್ಸ್ಟೈಲ್ ಪಾರ್ಕ್ 10,000 ಜನರಿಗೆ ಉದ್ಯೋಗ ಕೊಡುವಂತ ಟೆಕ್ಸ್ಟೈಲ್ ಪಾರ್ಕ್ ಹೀಗೆ ಸಮಗ್ರ ಅಭಿವೃದ್ಧಿಯನ್ನು ನಾನು ಮಾಡಿದ್ದೇನೆ ಬಂಕಾಪುರ್ ತಾಲೂಕು ಆಗಬೇಕು ಅಂತ ಅಲ್ಲಿಯ ಜನರ ಬೇಡಿಕೆ ಇದೆ ನಾನು ಇವತ್ತು ಅದಕ್ಕೆ ಎಲ್ಲ ಅನುಮತಿಯನ್ನು ಕೊಟ್ಟು ಆಜ್ಞೆಯನ್ನು ಮಾಡಿದ್ದೇನೆ ಆದರೆ ಚುನಾವಣೆಯ ನೀತಿ ಇದರಿಂದ ಅದು ನಿಂತೋಗಿದೆ ಬರುವಂತಹ ದಿನಗಳಲ್ಲಿ ಬಂಕಾಪುರ್ ಕೂಡ ತಾಲೂಕನ್ನು ನಾನು ಮಾಡ್ತೇನೆ ಅನ್ನುವಂತ ಮಾತನ್ನು ಚಿಕ್ಕಬೇಕು ಬಂಧುಗಳೇ ಕೊನೆಯದಾಗಿ ನನ್ನನ್ನ ಬೆಳೆಸಿದವರು ನೀವು ನನ್ನನ್ನ ಉಳಿಸಿಕೊಳ್ಳುವುದು ನೀವು ನಾನು ಮಾತ್ರ ನನ್ನ ಜೀವನದ ಕೊನೆಯ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡ್ತೇನೆ ನನ್ನ ಸಾವಾದರೆ ಸಿಕ್ಕ ಮಣ್ಣಿನಲ್ಲಿ ನನ್ನ ಉಳ್ಬೇಕನ್ನುವಂತಹ ಮಾತನ್ನು ನಾನು ಹೇಳ್ತೇನೆ.